ಅಣ್ಣ ಆಗ್ಲೇ ಹೊರಟ್ರು ಅನ್ಸುತ್ತೆ, ಏನೋ ಶಬ್ದ ಬರ್ತಾ ಇಲ್ಲ. ಅದಕ್ಕೆ ಇನ್ನೂ ಎಷ್ಟೊತ್ತು ವೇಟ್ ಮಾಡಬೇಕು? ಅವ್ರು ಯಾವಾಗ ಮಾತಾಡ್ತಾರೋ ಏನೋ, ಅಲ್ಲಿವರೆಗೂ ಫೋನ್ ಆನಲ್ಲೇ ಇರಬೇಕಾ? ಅಂಜಲಿ, ನಂಗೆ ಗೊತ್ತಿಲ್ಲ, ಬೇರೆ ದಾರಿ ಏನೂ ಇಲ್ಲ. ಏನಾಯ್ತು ಸುನೀತಿ, ಏನಾದರೂ ಮಾಡ್ತಿದ್ದಾಳ? ಏನಾದರೂ ಕೇಳಿಸ್ತಾ ಇದೆಯಾ? ನೀನು ಬಂದಮೇಲೆ ಏನೂ ಶಬ್ದ ಬಂದಿಲ್ಲ, ಫೋನ್ ಅಲ್ಲೇ ಇಟ್ಟೆ ತಾನೆ. ಹಾಂ, ಅಲ್ಲೇ ಇಟ್ಟಿದ್ದೀನಿ, ನಿನ್ನ ನಂಬರ್ಗೆ ಡಯಲ್ ಮಾಡಿ ಇಟ್ಟಿದ್ದೀನಿ. ನಾನು ಬರೋ ತನಕ ಎಲ್ಲ ಕೇಳಿಸ್ತಿತ್ತು ತಾನೆ. ಆದರೆ ನೀನು ಹೊರಗಡೆ ಬಂದಮೇಲೆ ಏನೂ ಶಬ್ದನೇ ಬರ್ತಿಲ್ಲ, ಅದಕ್ಕೇನಾದರೂ ಮಲ್ಕೊಂಬಿಟ್ರ? ಅವಳೆಲ್ಲ ನಾನು ಬಂದ ತಕ್ಷಣ ಕಾಲ್ ಮಾಡ್ತಾಳೆ, ಸ್ವಲ್ಪ ಟೈಮ್ ತಗೋತಾಳೆ. ಆದರೆ ನಮಗೆ ಕಾಯ್ದೆ ಬೇರೆ ದಾರಿನೇ ಇಲ್ಲ. ಇರು, ವೆಯ್ಟ್ ಮಾಡೋಣ. ಕರೆಕ್ಟಾಗಿ ಕೇಳಿಸ್ಕೋ, ಆ ಥರ ಮಾಡಬೇಡ, ಸರಿಯಾಗಿ ಬಯಸ್ಕೋತೀಯ? ಸಾರಿ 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 ಸಾರಿ, ಕೇಳಿಸ್ಕೋತೀನಿ ಕೇಳಿಸ್ಕೋತೀನಿ. ನೀವು ಅದೇನೋ ಅಡ್ರೆಸ್ಸು ಅಂತ ಹೇಳ್ತಾ ಇದ್ರಿ, ನಾನು ಮಧ್ಯೆ ಬಾಯಿ ಹಾಕ್ಬಿಟ್ಟೆ. ನಿನಗೆ SM ಅಲ್ಲಿ ಗೊತ್ತು ತಾನೆ, ಅದ್ರ ಹಿಂದೆ ಹಳೆ ಬಿಲ್ಡಿಂಗ್. ಒಂದ್ನಿಮಿಷ, SLV Mall ಗೊತ್ತಾಯ್ತು, ಅದ್ರ ಹಿಂದೆ ಹಳೆ ಬಿಲ್ಡಿಂಗು, ಅದ್ಯಾವುದು, ಅದಕ್ಕೇನು ಹೆಸರಿಲ್ವಾ? ಅದನ್ನ ಹುಡ್ಕೋದು ಹೆಂಗೆ? ಈಗೇನು ನಿನಗೆ ದುಡ್ಡು ಬೇಕಾ ಬೇಡವಾ, ಅಥವಾ ಹೀಗೆ ನನ್ನ ಟೈಮ್ನ ಹಾಳು ಮಾಡ್ತೀಯ? ಹಾ ಹಾ, ಸರಿ ಸರಿ ಸರಿ, ಗೊತ್ತಾಯ್ತು ಗೊತ್ತಾಯ್ತು. SLV Mall, ಅದ್ರ ಹಿಂದ್ಗಡೆ ಹಳೆ ಬಿಲ್ಡಿಂಗು, ನಾನು ಹುಡ್ಕೋತೀನಿ ಬಿಡಿ. ಆಮೇಲೆ ನಾನು ಅದನ್ನ ಹುಡುಕಿದ್ಮೇಲೆ ಅಲ್ಲೇ ಎಲ್ಲೋ ಮಣ್ಣಲ್ಲಿ ದುಡ್ಡು ಹೂತ ಹಾಕಿದ್ದೀನಿ, ಅದು ನೀನೇ ಅಗದು ತಗೋಬೇಕು ಅಂತ ಮಾತ್ರ ಹೇಳ್ಬೇಡಿ, ನನ್ನ ಕೈಲಿ ಅದೆಲ್ಲ ಆಗೋದೇ ಇಲ್ಲ. ಆಮೇಲೆ ಪಬ್ಲಿಕ್ಕು ನನ್ನ ಸುಮ್ಮನೆ ಬಿಡಲ್ಲ. ನಾನು ಮಾತಾಡಿ ಮುಗಿಸೋವರೆಗೂ ಕರೆಕ್ಟಾಗಿ ಕೇಳಿಸ್ಕೊ. ನೀನು ಹೋಗಿ ಬಿಲ್ಡಿಂಗ್ ಹತ್ರ ನಿಂತ್ಕೋ, ನಾನು ಮುರುಗನ್ನ ಅಲ್ಲೇ ಕಳಿಸ್ತೀನಿ, ಅವನಿಗೆ ನಿನ್ ಗೊತ್ತು. ಹಾಂ ಸರಿ ಸರಿ ಮ್ಯಾಮ್, ಗೊತ್ತಾಯ್ತು. ಆಮೇಲೆ ಎಷ್ಟು ಕಳಿಸಿದ್ದೀನಿ ಅಂತ ಮೆಸೇಜ್ ಹಾಕಿ ಮೇಡಮ್. ಮತ್ತೆ ಅದ್ಯಾವುದೋ ಕೈಲಿ ದುಡ್ಡು ಕೊಟ್ಟು ಕಳಿಸ್ತಿದ್ದೀನಿ ಅಂತ ಹೇಳ್ತಿದ್ದೀರಾ, ಅವನ ಮಧ್ಯದಲ್ಲಿ ನುಂಗ್ ಹಾಕ್ಕೊಂಡು. ಆಮೇಲೆ ನೀವು ಕೊಟ್ಟಿದ್ದೀನಲ್ಲ ಅಂತ, ನಾನು ಸಿಕ್ಕಿಲ್ವಲ್ಲ ಅಂತ, ಇವೆಲ್ಲ ಯಾಕೆ? ಅವನು ನಂಬೋದು, ಆದರೆ ನಿನ್ನನ್ನು ನಂಬಕ್ಕಾಗಲ್ಲ. ದುಡ್ಡು ತಗೊಂಡ್ಮೇಲೂ ದುಡ್ಡೇ ತಗೊಂಡಿಲ್ಲ ಅಂತ ಹೇಳೋಂತ ಕ್ಯಾರೆಕ್ಟರ್ ನಿಂತು ಆ ಥರ ಏನಾದರೂ ಮಾಡಿದ್ರೆ ಮುರುಗನ್ನ ಮತ್ತೆ ಕಳಿಸ್ಬೇಕಾಗತ್ತೆ. ಅಯ್ಯೋ ಹಂಗೇನು ಮಾಡಬೇಡಿ, 1 ಲಕ್ಷ ಪೂರ ಅಮೌಂಟ್ನ ಕಳಿಸಿದಿರ ತಾನೆ? ಅಮೌಂಟ್ನ ಮರ್ತು ಬಿಟ್ಟಿರ, ಅದಕ್ಕೆ ಕೇಳಿದೆ. ಇದ್ಯೋ ನನ್ನ ಹತ್ರ ಎಷ್ಟು ಸಲ ದುಡ್ಡು ತಗೊಂಡಿದ್ಯಾ? ಯಾವತ್ತಾದರೂ ಹೇಳಿದ್ಕಿಂತ 1 ರೂಪಾಯಿ ಕಡಿಮೆ ಕೊಟ್ಟಿದ್ದೀನಿ, ಇನ್ನೂ ಜಾಸ್ತಿನೇ ಕೊಟ್ಟಿದ್ದೀನಿ. ಹೇಳಿದ್ನ ಕರೆಕ್ಟಾಗಿ ನೆನ್ಪಿಟ್ಕೋ, ಹೋಗಿ ಆ ಬಿಲ್ಡಿಂಗ್ ಹತ್ರ ನಿಂತ್ಕೋ, ಮತ್ತೆ ಮತ್ತೆ ಕಾಲ್ ಮಾಡಬೇಡ, ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಕೇರ್ಫುಲ್ ಆಗಿರು. ಮನೆ ಬಿಟ್ಟು ಹೊರಗಡೆ ಹೋಗುವಾಗ ನಾನು ಯಾಕೆ ಕೇರ್ಫುಲ್ ಆಗಿರಬೇಕು? ಈ ಮನೇಲಿ ಯಾರು ನನ್ನ ಹತ್ರ ದುಡ್ಡು ಕಿತ್ಕೋತಾರೆ? ಈ ಮನೇಲಿ ಇರೋರೆಲ್ಲ ಶ್ರೀಮಂತರಲ್ವಾ? ನಿನ್ ತಲೆ, ಅಲ್ಲಿರೋದು ಸನ್ನಿಧಿ ಮತ್ತೆ ಅಂಜಲಿ, ಅವರು ಡಿಟೆಕ್ಟಿವ್ ಕೆಲಸ ಮಾಡೋದ್ರಲ್ಲಿ ತುಂಬ ಜಾನ್ರು. ಅದೂ ಅಲ್ಲದೆ ನೀನ್ ಮನೆಯಿಂದ ಹೊರಗಡೆ ಬಂದಿದ್ದೀ ಅಂದ್ಮೇಲೆ ಅವ್ರು ನಿನ್ನನ್ನು ಫಾಲೋ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅಣ್ಣ, ವಾಣಿ ಅದಕ್ಕೆ ಕಾರಲ್ಲಿ ಹೋಗ್ತಿದೆ ನೋಡು, ಅದನ್ನೇ ಫಾಲೋ ಮಾಡ್ಕೊಂಡು ಹೋಗು, ಟ್ರಾಫಿಕ್ಕಲ್ಲಿ ಮಿಸ್ ಆಗೋದು ಬೇಡ. ಈ ಚಾನ್ಸ್ನ ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. ವಾಣಿ ಅದಕ್ಕೆ ಏನಾದರೂ ತಪ್ಪಿಸ್ಕೊಂಡ್ರೆ ಚಂದ್ರಿಕಾನೂ ನಮ್ಮಿಂದ ತಪ್ಪಿಸ್ಕೋತಾಳೆ. ಸನ್ನಿಧಿ ಅಂಜಲಿ ಇಬ್ರು ಹೊರಟ್ಬಿಟ್ರ, 1 ನಿಮಿಷ ವೇಟ್ ಮಾಡೋದಕ್ಕೆ ಹೇಳಿದ್ನಲ್ಲ. ಏನ್ಮಯ್ಯ, ಎಲ್ಲಿ ಹೊರಟಿದ್ಯಾ? ರಾಜನ್ ಮೀಟ್ ಮಾಡಕ್ ಹೋಗ್ತಿದ್ಯಾ? ನಿಂದೇ ಅದೃಷ್ಟ,
ದಿನ ದಿನ ಮೀಟಿಂಗ್ ನಡೀತಾ ಇದೆ. ಮದ್ವೆ ದಿನ ಹತ್ರ ಬಂತು, ಆದ್ರೂ ಒಬ್ರನ್ನೊಬ್ರು ಬಿಟ್ಟಿರಕ್ ಆಗ್ತಾ ಇಲ್ಲ ಅಲ್ವಾ? ಹಾಗೇನಿಲ್ಲ, ಅವ್ರು ಮೀಟ್ ಮಾಡ್ಬೇಕು ಅಂದ್ರೆ ಮೀಟ್ ಮಾಡ್ತೀನಿ ಅಷ್ಟೇ, ಆದ್ರೆ ಇವಾಗ ಹೋಗ್ತಾ ಇರೋದು ಅದಕ್ಕಲ್ಲ. ಓ, ನೀನ್ ಮೀಟ್ ಮಾಡಕ್ ಹೋಗ್ತಾ ಇಲ್ಲ, ಅವರೇ ಬರ್ತಾ ಇದ್ದಾರಾ? ಹಾಗೆಲ್ಲ ಏನು ಇಲ್ಲ ತಾನು, ಸನ್ನಿಧಿ ಮತ್ತೆ ಅಂಜಲಿ ಹೊರಗಡೆ ಹೋಗ್ತಾ ಇದ್ರು, ನಾನು ಬರ್ತೀನಿ ಅಂತ ಹೇಳ್ದೆ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಅವರಿಬ್ರು ಆಲ್ರೆಡಿ ಹೊರಟ್ಬಿಟ್ಟಿದ್ದಾರೆ. ನಿಮ್ ಸನ್ನಿಧಿ ನೋಡಿದ್ಯಾ? ಸನ್ನಿಧಿನ ಇಲ್ಲ, ನೋಡಿಲ್ಲ. ಈಗಷ್ಟೇ ಅದಕ್ಕೆ ಹೊರಗಡೆ ಹೋಗೋದನ್ನ ನಾನು ನೋಡಿದೆ, ಬಟ್ ಸನ್ನಿಧಿ ಅಂಜಲಿನ ನಾನ್ ನೋಡಿಲ್ಲ. ನಾನು ಹೇಳಿದ ಮೇಲೂ ಬಿಟ್ಟು ಹೋಗಿದಾರಲ್ಲ, ಯಾಕೆ ಹಿಂಗೆ ಮಾಡಿದ್ರು? ಎಲ್ಲ ಹೋದ್ರು ಇಬ್ರು? ಇವ್ರು ಯಾಕೆ ಈ ಥರ ಸುತ್ಕೊಂಡು ಸುತ್ಕೊಂಡು ಹೋಗ್ತಿದ್ದಾರೆ? ನಾವು ಫಾಲೋ ಮಾಡೋದೇನಾದರೂ ಅವ್ರಿಗೆ ಗೊತ್ತಾಯ್ತಾ, ಅದಕ್ಕೆ ಈ ಥರ ಸುತ್ತಿದ್ದಾರಾ? ಅಂಥದ್ದೇನಿಲ್ಲ ಸನ್ನಿಧಿ, ರೋಡ್ ಇರೋದೇ ಹೀಗೆ. ಅವಳ ಅವಸರ ನೋಡಿದ್ರೆ ಚಂದ್ರಿಕೆಯಲ್ಲೋ ದುಡ್ಡು ಕೊಡ್ತೀನಿ ಬಾ ಅಂದಿರ್ಬೇಕು. ದುಡ್ಡಿನ ಮುಂದೆ ಅವಳಿಗೆ ಯಾರು ಕಾಣಲ್ಲ, ನಾನೇ ಎದುರುಗಡೆ ನಿಂತರೂ ಅವಳಿಗೆ ಕಾಣಲ್ಲ. ನೀನೇನು ವರಿ ಮಾಡ್ಕೋಬೇಡ, ಅವಳು ಇವತ್ತು ಎಲ್ಲಿಗೆ ಹೋಗ್ತಾಳ ನೋಡೇ ಬಿಡ್ತೀನಿ. ಇವತ್ತು ಚಂದ್ರಿಕಾ ನಮ್ಮ ಕೈಗೆ ಸಿಕ್ಕಾಕೊಂಡ್ರೆ ಸಾಕು ಅಂತ ಅನ್ಸಿದೆ. ಅದಕ್ಕೆ ನಾವೊಂದು ವಿಷಯ ಮಾಡ್ತಿದ್ದೀವಿ, ನಾವು ಇದೇ ಥರ ಅವಳನ್ನ ಮುಂಚೆನೂ ಫಾಲೋ ಮಾಡ್ಕೊಂಡು ಹೋಗಿದ್ದೀವಿ, ಅವಳ ಹತ್ರ ಗನ್ ಇದೆ, ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರೆ ನಾವಳನ್ನ ಹೇಗೆ ಫೇಸ್ ಮಾಡೋದು? ಪೊಲೀಸ್ ಅವ್ರಿಗೆ ಇನ್ಫಾರ್ಮ್ ಮಾಡೋದು ಒಳ್ಳೇದಲ್ವಾ? ಬೇಡ ಅಂಜಲಿ, ಅವ್ರು ಬಂದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. Random people? What the kind of serial killings are these? जब कलयुग अपनी चरम सीमा पर होगा तो अच्छे लोग भ्रष्ट हो जाएंगे. It's a bloody setup! पर आपका भी तो हो सकता है. ये तो सिर्फ शुरुआत है. खेल रहे हैं हम सब, और इस जीवन और मृत्यु के खेल में तुम्हारी हार निश्चित है. गेम बहुत लंबा जाएगा लोला, बहुत लंबा. के खिलाफ एक कंप्लेंट आई है किसी समीरा चौहान की. ये पहली लड़की है जिसमें मुझे कुछ दिखा है. आई रियली लाइक हर यार. अनुराग सरस्वती. हाय समीरा चौहान. मैंने किसी के साथ में कोई जबरदस्ती नहीं की सर. जो कुछ भी हुआ वो हम दोनों की मर्जी के साथ में हुआ. बड़ा इल्जाम लगा रही हो किसी पे और तुम्हें ठीक से याद भी नहीं है. आपकी बॉडी में ना जोर जबरदस्ती की कोई निशान नहीं है. समीरा चौहान की पुरानी आदत है आदमियों के ऊपर झूठा केस लगाने की. झूठ की हर डिटेल याद रखनी पड़ती है. समीरा मेरी दोस्त है और वो झूठ नहीं बोलती है. मैं अपनी दवाइयां बंद नहीं करनी चाहिए थी. कोई फायदा नहीं है, कुछ नहीं मिलेगा. हंस कर निकलने की मेरी पुरानी आदत है. औरत का एक झूठ आदमी के हजार सच पर भारी है. नहीं